ಸ್ನೇಹಿತರೆ, ನಿಮಗೆ ಇದಂತೂ ತಿಳಿದಿದೆ, ಅದು ನಮ್ಮ ಭೂಮಿಯ ಮೇಲೆ ಏನಿದೆ ಅಂತ. ಆದರೆ ನಿಮಗೆ ಏನಾದರೂ ಗೊತ್ತಾ, ಅದು ನಮ್ಮ ಭೂಮಿಯ ಒಳಗಡೆ ಏನಿದೆ ಅಂತ? ನಮ್ಮ ಭೂಮಿಯ ಒಳಗಡೆ ಇರೋ ಮ್ಯಾಟ್ರಸ್ ಎಲ್ಲಿ ತನಕ ಇದೆ, ಎಲ್ಲಿಯ ತನಕ ಲಿಕ್ವಿಡ್ ಇದೆ, ಅರ್ಥ್ನ ಕೋರ್ ಭಾಗದಲ್ಲಿ ಏನಿದೆ, ಅದು ಎಷ್ಟು ಆಳದಲ್ಲಿದೆ, ಎಷ್ಟು ದೊಡ್ಡದಾಗಿದೆ, ಮತ್ತು ಇಲ್ಲಿ ಎಲ್ಲಕ್ಕಿಂತ ದೊಡ್ಡದಾದ ಪ್ರಶ್ನೆ ಏನೆಂದರೆ, ಅದು ನಮಗೆ ಇದು ಹೇಗೆ ತಿಳಿದಿದೆ, ಅದು ನಮ್ಮ ಭೂಮಿಯ ಒಳಗಡೆ ಏನಿದೆ ಅನ್ನೋದು. ಸ್ನೇಹಿತರೆ, ನಿಮಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ಇಷ್ಟ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಇಂಥದ್ದು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಒತ್ತಿ. ಸ್ನೇಹಿತರೆ, ಈ ವಿಡಿಯೋ ಶಾಪ್ಜಿ ಅವರಿಂದ ಸ್ಪಾನ್ಸರ್ ಮಾಡಲಾಗಿದೆ, ಮತ್ತು ಇವತ್ತು ನಾವು ತಿಳಿಯೋಣ ನಮ್ಮ ಭೂಮಿಯ ಬಗ್ಗೆ. ಹಾಗಾದರೆ ಬನ್ನಿ, ಇದಕ್ಕೆ ಒಂದು ಸರಳವಾದ ರೂಪದಲ್ಲಿ ತಿಳಿಯಲು ಭೂಮಿಯ ಒಳಗಡೆ ಒಂದು ಡೈವ್ ಹಾಕೋಣ. ಬನ್ನಿ ಹಾಗೆ ಭೂಮಿಯ ಒಳಗಡೆ ಪ್ರಯಾಣಿಸೋಣ. ಭೂಮಿಯಲ್ಲಿ ನಾವು ಇರುವ ಭಾಗವನ್ನು ಕ್ರಸ್ಟ್ ಅಂತ ಕರೆಯುತ್ತಾರೆ. ಇದು ಭೂಮಿಯ ಹೊರಗಿನ ದೊಡ್ಡದಾದ ಲೇಯರ್ ಆಗಿದೆ. ಈ ಭಾಗವು ಸಾಮಾನ್ಯವಾಗಿ ಬೆಟ್ಟಗಳಿಂದ ಕಲ್ಲು ಮರಳಿನಿಂದ ರೆಡಿಯಾಗಿದೆ, ಮತ್ತು ಇದು ಭೂಮಿಯ ಬೇರೆ ಭಾಗಗಳಿಗಿಂತ ತೆಳುವಾಗಿದೆ ಮತ್ತು ಸಾಲಿಡ್ ಲೇಯರ್ ಆಗಿದೆ. ಭೂಮಿಯ ಮೇಲ್ಭಾಗದಲ್ಲಿ ಎಲ್ಲಕ್ಕಿಂತ ತೆಳುವಾದ ಮುಖ್ಯ ಎರಡು ಭಾಗಗಳಿವೆ, ಒಂದು ಓಸಿಯನ್ ಕ್ರಸ್ಟ್ ಮತ್ತು ಇನ್ನೊಂದು ಕಾಂಟಿನೆಂಟಲ್ ಕ್ರಸ್ಟ್ ಆಗಿದೆ. ಸ್ನೇಹಿತರೆ, ಪೂರ್ತಿ ಭೂಮಿಯ ಡಯಾಮೀಟರ್ ಬಗ್ಗೆ ಹೇಳಬೇಕೆಂದರೆ ಸಮುದ್ರದ ಆಳವು ಸಹ ಆಳವೇನಲ್ಲ, ಯಾಕಂದರೆ ಈ ಆಳವಾದ ಸಮುದ್ರವು ಸಹ ಭೂಮಿಯ ಮೇಲ್ಭಾಗದಲ್ಲಿಯೇ ಸಮಾಪ್ತಿಯಾಗುತ್ತದೆ. ಭೂಮಿಯ ನಿಜವಾದ ಆಳವು ಕ್ರಸ್ಟ್ ಭಾಗದ ನಂತರವೇ ಶುರುವಾಗುತ್ತದೆ. ಈ ಕ್ರಸ್ಟ್ ಮಹಾಸಾಗರದ 100 ಕಿಲೋಮೀಟರ್ ಆಳದಿಂದ ಪ್ರಾರಂಭವಾಗುತ್ತದೆ, ಮತ್ತು ಈ ಕ್ರಸ್ಟ್ನ ಟೆಂಪರೇಚರ್ 500 ರಿಂದ 1000 ಡಿಗ್ರಿ ಸೆಲ್ಸಿಯಸ್ ಗ್ರೇಡ್ ತನಕ ಇರುತ್ತದೆ. ಇನ್ನಷ್ಟು ಮುಂದೆ ಸಾಗಿದಾಗ ನಮಗೆ ಸಿಗೋದು ಭೂಮಿಯ ಎರಡನೆಯ ಎಲ್ಲಕ್ಕಿಂತ ದೊಡ್ಡದಾದ ಲೇಯರ್ಗಳು. ಈ ಲೇಯರ್ ಮ್ಯಾಂಟಲ್ ಆಗಿದೆ. ಇದು 2900 ಕಿಲೋಮೀಟರ್ ತನಕ ಆಳವಾಗಿದೆ, ಮತ್ತು ಇಲ್ಲಿಯ ಟೆಂಪರೇಚರ್ 4000 ಡಿಗ್ರಿ ಸೆಲ್ಸಿಯಸ್ ತನಕ ಇರುತ್ತದೆ. ಸ್ನೇಹಿತರೆ, ಈ ಅಪ್ಪರ್ ಲೇಯರ್ ಅನ್ನ ಲಿಥೋಸ್ಫಿಯರ್ ಅಂತಾರೆ, ಮತ್ತು ಇದು ಮ್ಯಾಂಟಲ್ ಮತ್ತು ಕ್ರಸ್ಟ್ನ ಮಧ್ಯೆ ಒಂದು ಭಾಗವಾಗಿರುತ್ತದೆ, ಮತ್ತು ಲಿಥೋಸ್ಫಿಯರ್ನ ಕಾಳಿ ಸ್ಥಳದಿಂದ ಹಾಟ್ ಮ್ಯಾಗ್ಮಾ ಟ್ರಾವೆಲ್ ಮಾಡಿ ಸರ್ಫೇಸ್ ತನಕ ಬಂದು ತಲುಪುತ್ತದೆ. ವಾಲ್ಕನಸ್ನಿಂದ ಲಾವಾ ರೂಪದಲ್ಲಿ ಹೊರಗೆ ಬರುತ್ತದೆ. ಸ್ನೇಹಿತರೆ, ಲಿಥೋಸ್ಫಿಯರ್ ಒಂದು ಸ್ಯಾವಿಲ್ ಲಿಕ್ವಿಡ್ ಲೇಯರ್ ಮೇಲೆ ತೇಲಾಡುತ್ತದೆ. ಇದನ್ನು ಎಸ್ಎನ್ಎಸ್ಪಿಯರ್ ಅಂತ ಕರೆಯುತ್ತಾರೆ. ಈ ಎಸ್ಎನ್ಎಸ್ಪಿಯರ್ ಕೂಡ ಮ್ಯಾಂಟಲ್ನ ಮೇಲಿನ ಭಾಗವಾಗಿದೆ. ಈ ಎಸ್ಎನ್ಎಸ್ಪಿಯರ್ ಪೂರ್ತಿಯಾಗಿ ಒಂದು ಪ್ಲಾಸ್ಟಿಕ್ನಂತಹ ಮಟೀರಿಯಲ್ನಿಂದ ರೆಡಿಯಾಗಿರುತ್ತದೆ. ಇದೇ ಕಾರಣದಿಂದ ಕೆಲವೊಮ್ಮೆ ಈ ಸಾಲಿಡ್ ಲಿಥೋಸ್ಫಿಯರ್ ತನಗಿಂತ ದುರ್ಬಲವಾದ ಎಸ್ಎನ್ಎಸ್ಪಿಯರ್ ಮೇಲೆ ಮೂವ್ ಮಾಡುತ್ತದೆ. ಬನ್ನಿ ಇನ್ನಷ್ಟು ಮುಂದೆ ಸಾಗೋಣ. ನಂತರ ನಾವು ಭೂಮಿಯ ಕೋರ್ ಭಾಗಕ್ಕೆ ತಲುಪುತ್ತೇವೆ. ಇದು ನಮ್ಮ ಭೂಮಿಯ ಕೋರ್ ಭಾಗವಾಗಿದೆ, ಮತ್ತು ಭೂಮಿಯ ಈ ಕೋರ್ ಭಾಗವು ಎರಡು ಭಾಗಗಳಲ್ಲಿದೆ. ಇದರ ಮೇಲ್ಭಾಗವನ್ನು ಔಟರ್ ಕೋರ್ ಮತ್ತು ಒಳಭಾಗವನ್ನು ಇನ್ನರ್ ಕೋರ್ ಅಂತಾರೆ, ಅಥವಾ ಮೇಲಿನ ಭಾಗವನ್ನು ಲಿಕ್ವಿಡ್ ಕೋರ್ ಮತ್ತು ಒಳಭಾಗವನ್ನು ಸಾಲಿಡ್ ಕೋರ್ ಅಂತಲೂ ಕರೆಯುತ್ತಾರೆ. ಸ್ನೇಹಿತರೆ, ಕೋರ್ನ ಮೊದಲನೆಯ ಭಾಗದ ಬಗ್ಗೆ ಹೇಳಬೇಕೆಂದರೆ ಈ ಭಾಗವು ನಮಗೆ ಭೂಮಿಯ ಮಧ್ಯೆ 5100 ಕಿಲೋಮೀಟರ್ನ ಆಳದಲ್ಲಿ ಸಿಗುತ್ತದೆ, ಮತ್ತು ಈ ಪೂರ್ತಿ ಭಾಗವು ಐರನ್ದಿಂದ ರೂಪುಗೊಂಡಿದೆ. ಇದು ಪೂರ್ತಿಯಾಗಿ ಐರನ್ದಿಂದ ರೆಡಿಯಾಗಿದೆ. ಅಂದರೆ ಇದನ್ನು ಲಿಕ್ವಿಡ್ ಕೋರ್ ಅಂತ ಯಾಕೆ ಕರೆಯುತ್ತಾರೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕಂದ್ರೆ ಈ ಔಟರ್ ಅಥವಾ ಲಿಕ್ವಿಡ್ ಕೋರ್ನ ಟೆಂಪರೇಚರ್ 4500 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ, ಮತ್ತು ಐರನ್ 1500 ಡಿಗ್ರಿ ಸೆಲ್ಸಿಯಸ್ಗೆ ಕರಗಿಬಿಡುತ್ತದೆ. ಈ ಕಾರಣದಿಂದ ಈ ಭಾಗವನ್ನು ಲಿಕ್ವಿಡ್ ಐರನ್ದಿಂದ ರೆಡಿಯಾಗಿದೆ. ಮತ್ತು ಸ್ನೇಹಿತರೆ, ಈ ಔಟರ್ ಕೋರ್ ಕಾರಣದಿಂದ ಈ ಭೂಮಿಯ ಮೇಲೆ ಮ್ಯಾಗ್ನೆಟಿಕ್ ಫೀಲ್ಡ್ಸ್ಗಳು ರೆಡಿಯಾಗಿದೆ. ಇವು ನಮಗೆ ದಿಕ್ಸೂಚಿ ಬಳಸಲು ಸಹಾಯ ಮಾಡುತ್ತವೆ. ಇಲ್ಲಿಂದ ಇನ್ನೂ ಆಳಕ್ಕೆ ಹೋದರೆ ನಾವು ಭೂಮಿಯ ಮಧ್ಯಭಾಗದಲ್ಲಿ ತಲುಪುತ್ತೇವೆ. ಇದನ್ನು ಭೂಮಿಯ ಇನ್ನರ್ ಕೋರ್ ಅಂತ ಕರೆಯುತ್ತಾರೆ. ಸ್ನೇಹಿತರೆ, ಭೂಮಿಯ ಇನ್ನರ್ ಕೋರ್ 12,000 ಕಿಲೋಮೀಟರ್ ಆಳದಲ್ಲಿರುವ ಒಂದು ಲಿಕ್ವಿಡ್ ಲೇಯರ್ ಆಗಿದೆ. ಇದು ನಮ್ಮ ಸರ್ಫೇಸ್ದಿಂದ 3058 ಕಿಲೋಮೀಟರ್ ಆಳದಲ್ಲಿ ಸಿಗುತ್ತದೆ. ಈ ಸಾಲಿಡ್ ಐರನ್ ನಿಕೆಲ್ನಿಂದ ರೆಡಿಯಾಗಿರುತ್ತದೆ, ಮತ್ತು ಇಲ್ಲಿಯ ಟೆಂಪರೇಚರ್ ಸುಮಾರು 6000 ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ. ಹಾಗೆಯೇ ಸೂರ್ಯನ ಸರ್ಫೇಸ್ನ ಟೆಂಪರೇಚರ್ ಕೂಡ ಇಷ್ಟೇ ಇರುತ್ತದೆ. ಭೂಮಿಯ ಎಲ್ಲ ಲೇಯರ್ಗಳು ಪ್ರೆಷರ್ ಕಾರಣದಿಂದ ಈ ಲೇಯರ್ ಈ ರೀತಿ ಸಾಲಿಡ್ ಆಗಿದೆ. ಸ್ನೇಹಿತರೆ, ಭೂಮಿಯ ಒಳಗಂತೂ ಹೋಗಲು ಸಾಧ್ಯವಿಲ್ಲ. ಆದರೆ ಇದೆಲ್ಲ ಹೇಗೆ ತಿಳಿಯಿತು ಅಂತೀರಾ? ಸ್ನೇಹಿತರೆ, ಭೂಮಿಯ ಒಳಗಡಿನ ರೂಪದ ಬಗ್ಗೆ ಸ್ಟಡಿ ಮಾಡಲು ವಿಜ್ಞಾನಿಗಳು ಸೆಸ್ಮಿಕ್ ವೇವ್ಸ್ಗಳನ್ನು ಬಳಸುತ್ತಾರೆ. ಸ್ನೇಹಿತರೆ, ಈ ಸೆಸ್ಮಿಕ್ ವೇವ್ಸ್ಗಳು ಟೈಮಿಂಗ್ ಮತ್ತು ಸ್ಟ್ರೆಂಗ್ತ್ಗಳು ನಮಗೆ ಭೂಮಿಯ ಒಳಭಾಗದ ಬಗ್ಗೆ ತಿಳಿಸುತ್ತವೆ.
ಸ್ನೇಹಿತರೆ, ಇವು ಎನರ್ಜಿ ವೇವ್ಸ್ ಆಗಿವೆ ಮತ್ತು ವೇವ್ಸ್ ಕಲ್ಲಿನ ಡೆನ್ಸಿಟಿ ಬದಲಾದ ಗ್ರಾಜ್ಯುಯೇಟ್ ಆಗುತ್ತವೆ ಮತ್ತು ತಮ್ಮ ಸ್ಪೀಡ್ ಬದಲಿಸುತ್ತವೆ. ಇದಲ್ಲದೆ ಭೂಮಿಯ ಒಳಭಾಗವನ್ನು ನೋಡಲು ನಮ್ಮಲ್ಲಿ ಮತ್ತೊಂದು ಮೆಥಡ್ ಇದೆ, ಅದನ್ನು ಡೀಪ್ ರಾಕ್ ಸ್ಟಡಿ ಆಗಿದೆ. ಸ್ನೇಹಿತರೆ, ವಿಡಿಯೋ ಕೊನೆಯಲ್ಲಿ ನಿಮಗೊಂದು ಪ್ರಾಡಕ್ಟ್ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋ ಕೆಳಗಡೆ ಇರುವ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಮೂಲಕ ಈ ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡಿಕೊಂಡ್ರೆ ನಿಮಗೆ ಫ್ರೀ ಆಗಿರೋ ಒಂದು ಗಿಫ್ಟ್ ಕೂಡ ಸಿಗುತ್ತೆ. ಹಾಗೆ ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಈ ಪ್ರಾಡಕ್ಟ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಇಲ್ಲಿ ನಿಮಗೆ ಫ್ರೀಯಾಗಿ ಡೆಲಿವರಿ ಕೂಡ ಸಿಗುತ್ತೆ. ಇಲ್ಲಿರುವ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ 60-80% ಡಿಸ್ಕೌಂಟ್ನಲ್ಲಿ ಸಿಗುತ್ತೆ. ಹಾಗೆ ಫ್ರೀಯಾಗಿ ಡೆಲಿವರಿ ಕೂಡ ಇದೆ. ಸ್ನೇಹಿತರೆ, ಈ ಪ್ರಾಡಕ್ಟ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಒಳ್ಳೆಯ ಸ್ಪೀಕರ್ ಆಗಿದೆ. ಸ್ನೇಹಿತರೆ, ಇದು ಆರಾಮಾಗಿ ನೀವು ಸುಮಾರು ಒಂದು 3-4 ಗಂಟೆವರೆಗೂ ನೀವು ಕೇಳ್ಬೋದು. ಒಂದ್ಸಾರಿ ಚಾರ್ಜ್ ಮಾಡಿದ್ರೆ ಸಾಕು. ಸ್ನೇಹಿತರೆ, ಶಾಪ್ಜಿ ಅಪ್ಲಿಕೇಶನಲ್ಲಿ ನೀವು ಫ್ರೆಂಡ್ಸ್ ಜೊತೆ ಏನಾದರೂ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ತುಂಬ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಫಸ್ಟ್ ಪರ್ಚೇಸ್ನಲ್ಲಿ ನಿಮಗೆ ಗಿಫ್ಟ್ ಕೂಡ ಸಿಗುತ್ತೆ. ಸ್ನೇಹಿತರೆ, ಇದು ತುಂಬ ಲೆಸ್ ವೇಟ್ ಆಗಿದೆ. ಹಾಗೆ ಇದರಲ್ಲಿ ನೀವು ವಾಲ್ಯೂಮ್ ಕಂಟ್ರೋಲ್ ಮಾಡ್ಬೋದು, ಹಾಗೆ ಕಾಲ್ಗಳನ್ನ ಕಂಟ್ರೋಲ್ ಮಾಡ್ಬೋದು. ಸೊ ಈ ಚಿಕ್ಕ ಕೇಬಲ್ ಮೂಲಕ ಇದನ್ನು ಚಾರ್ಜ್ ಮಾಡಿ ನೀವು 3-4 ಗಂಟೆಗಳ ತನಕ ನೀವು ಸಾಂಗನ್ನು ಕೇಳ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಬ್ಲೂಟೂತನ್ನು ಮೊಬೈಲಲ್ಲಿ ಆನ್ ಮಾಡಬೇಕಾಗುತ್ತೆ. ಬನ್ನಿ ಅಂತ ಒಂದು ಹೆಸರು ಬರುತ್ತೆ, ಸೊ ಅದಕ್ಕೆ ಕನೆಕ್ಟ್ ಮಾಡಬೇಕು. ಸೊ ನೋಡೋಣ ಬನ್ನಿ ಸೌಂಡ್ ಕ್ವಾಲಿಟಿ ಯಾವ ರೀತಿ ಇದೆ ಅಂತ. ಸೌಂಡ್ ಮಾತ್ರ ಫ್ರೆಂಡ್ಸ್ ನೋಡಿದಾರಲ್ಲ ಯಾವ ರೀತಿ ಒಂದು ಫ್ಯಾಂಟಾಸ್ಟಿಕ್ ಸೌಂಡ್ ಬಾಕ್ಸ್ ಇದೆ ಇದು. ಈ ಬ್ಲೂಟೂತ್ ಸ್ಪೀಕರ್ ನಿಮ್ಗೆ ಬೇಕಾದರೆ ಈಗಲೇ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಮೂಲಕವೇ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಶಾಪ್ಜಿ ಮೂಲಕವೇ ಈ ಸ್ಪೀಕರನ್ನ ಖರೀದಿ ಮಾಡ್ಕೊಳ್ಳಿ. ತುಂಬ ಕಡಿಮೆ ಬೆಲೆ ಇದೆ. ಸೊ ಆ ಬೆಲೆನ ನೋಡಿದ್ರೆ ನಿಮಗೆ ನಂಬಕ್ಕೆ ಸಾಧ್ಯನೇ ಇಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕನ್ನಡದಲ್ಲಿ ಕಾಮೆಂಟ್ ಹಾಕಿ, ಹೆಚ್ಚಾಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.